ಚಂಡಮಾರುತ ಹೊಡೆತದಿಂದ ತಮಿಳುನಾಡು ಪುದುಚೇರಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಚೆನ್ನೈನಲ್ಲಿ ಧಾರಾಕಾರ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಎತ್ತ ನೋಡಿದರೂ ಕೂಡ ಜಲಾವೃತವಾಗ್ತಾ ಇದಾವೆ ಪ್ರದೇಶಗಳು. ವಾಹನ ಸವಾರರು ಪರದಾಡುವಂತಾಗಿದೆ ಚೆನ್ನೈನಲ್ಲಿ ಪರಿಸ್ಥಿತಿ. ಪುದುಚೇರಿಯಲ್ಲೂ ಕೂಡ ಅಷ್ಟೇ. ಒಣನ ಆರ್ಭಟದಿಂದ ಎಲ್ಲ ಕಡೆ ಮಳೆ ನೀರು ತುಂಬಿದೆ. ಮುಂದಿನ ಎರಡು ದಿನ ಭಾರಿ ಮಳೆಯ ಮುನ್ಸೂಚನೆ ಕೂಡ ಇದ್ದು ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ ಹವಾಮಾನ ಇಲಾಖೆ. ಎರಡು ದಿನಗಳ ಕಾಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಒಂದು ಪುದುಚೇರಿ ಮತ್ತು ಒಂದು ಕಡೆ ತಮಿಳುನಾಡು ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಮಳೆ ಅಬ್ಬರಿಸಿ ಬೊಬ್ಬಿರ್ದಿದೆ ಈ ಎರಡು ರಾಜ್ಯಗಳಲ್ಲಿ ಅನ್ನುವಂಥದ್ದನ್ನು ಗಮನಿಸ್ಬೋದು. ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಮುಂದಿನ ಎರಡು ದಿನಗಳ ಕಾಲ ಮತ್ತಷ್ಟು ಮಳೆ ಸುರಿಯುವಂಥ ಸಾಧ್ಯತೆ ಇರುವಂಥ ಹಿನ್ನೆಲೆಯಲ್ಲಿ ರೆಡ್ ಅಲರ್ಟನ್ನು ಹವಾಮಾನ ಇಲಾಖೆ ಘೋಷಣೆ ಮಾಡಿರುವಂಥದ್ದು. ವಾಹನ ಸವಾರರಂತೂ ಪರದಾಟವನ್ನು ಮಾಡ್ತಾ ಇದ್ದಾರೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ನವದೆಹಲಿಯಲ್ಲಿ ವಾಯು ಮಾಲಿನ್ಯದ ಜೊತೆಗೆ ನೀರು ಕೂಡ ಮಲಿನ ಆಗ್ತಾ ಇದೆ. ಯಮುನಾ ನದಿಯಲ್ಲಿ ಮಲಿನ ಹೆಚ್ಚಾಗ್ತಾ ಇರುವಂಥದ್ದು. ಅಮೋನಿಯಾ ಪ್ರಮಾಣ ಹೆಚ್ಚಾಗಿ ನದಿ ತುಂಬೆಲ್ಲ ನೊರೆ ತುಂಬಿಕೊಂಡು ಹರಿದು ಬರ್ತಾ ಇದೆ. ನಮ್ಮ ಬೆಂಗಳೂರಿನ ಬೆಳ್ಳಂದೂರಿನ ಕೆರೆಯಲ್ಲೂ ಆಗಾಗ ಹೀಗೆ ನೊರೆ ಬರುತ್ತಲ್ಲ, ಸೇಮ್ ಅದೇ ರೀತಿಯಾಗಿ ಯಮುನಾ ನದಿಯಲ್ಲೂ ಕೂಡ ಕಾಣಸಿಗ್ತಾ ಇರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಯಾವ ರೀತಿಯಾಗಿ ಕಲುಷಿತ ಆಗ್ತಾ ಇದೆ ಯಮುನಾ ನದಿ ಅನ್ನುವಂಥದ್ದನ್ನು ಗಮನಿಸ್ಬೋದು. ಬೆಳ್ಳಂದೂರು ಕೆರೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮೆಟ್ಟಿಲೆಲ್ಲ ಏರಲಾಗಿತ್ತು ಅಲ್ಲಿ ಆಗ್ತಾ ಇದ್ದಂಥ ಮಲಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಯಮುನಾ ನದಿಯಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಚೆನ್ನೈನಲ್ಲಿ ಯಾವ ರೀತಿಯಾಗಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ವಿ ನಿಮಗೆ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧನೇಶ್ ಬುಕ್ಕನಕರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಧನೇಶ್, ನೋಡ್ತಾ ಇದ್ವಿ ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂಥದ್ದು, ಯಾವ್ಯಾವ ರೀತಿಯಾಗೆಲ್ಲ ರಾಜ್ಯ ಸರ್ಕಾರ ಅಲ್ಲಿ ಎಚ್ಚರಿಕೆಯನ್ನು ವಹಿಸಿದೆ, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇರುವಂಥದ್ದು, ಇನ್ನೂ ಎರಡು ದಿನಗಳ ಕಾಲ ಬೇರೆ ರೆಡ್ ಅಲರ್ಟ್ ಇದೆ ಅಲ್ಲಿ? ಪೃಥ್ವಿರಾಜ್, ಏನಂತಂದರೆ ತಮಿಳ್ನಾಡಿನಾದ್ಯಂತ ಮಳೆ ಸುರಿತಾ ಇದೆ. ಆದರೆ ಚೆನ್ನೈ ಸಿಟಿನಲ್ಲಿ ಭಾಳ ವ್ಯಾಪಕವಾಗಿ ಮಳೆ ಸುರಿದಿದೆ. ಅದರ ಪರಿಣಾಮವಾಗಿ ಈಗ ಚೆನ್ನೈ ನಗರಕ್ಕೆ ಯಾವುದೇ ರೀತಿಯ ರೈಲು ಸಂಪರ್ಕ ಇಲ್ಲ, ಮತ್ತು ರಸ್ತೆ ಮಾರ್ಗಗಳು ಕೂಡ ಕೆಲವೇ ರಸ್ತೆಗಳಲ್ಲಿ ಮಾತ್ರ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಉಳಿದಂತೆ ಎಲ್ಲ ರಸ್ತೆಗಳು ಜಲಾವೃತಗೊಂಡ್ಬಿಟ್ಟಿದ್ದಾವೆ. ಅಂದರೆ ಅಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಮಾಡಿಕೊಡುವ ಸ್ಥಿತಿಯಲ್ಲಿ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ಅದಲ್ಲದೆ ಎಲ್ಲ ತಗ್ಗು ಪ್ರದೇಶಗಳಿಗೆ, ಅಂದರೆ ಇಡೀ ಚೆನ್ನೈ ನಗರದ ಎಲ್ಲ ತಗ್ಗು ಪ್ರದೇಶಗಳಲ್ಲಿ ಈಗ ನೀರು ನಿಂತ್ಕೊಂಡಿದೆ. ಆ ಕಾರಣಕ್ಕೋಸ್ಕರ ತಮಿಳುನಾಡಿನ ಮುಖ್ಯಮಂತ್ರಿ MK ಸ್ಟಾಲಿನ್ ನಿನ್ನೆ ಕೂಡ ಚೆನ್ನೈ ನಗರದ ಕೆಲವು ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟಿದ್ದರು, ಇವತ್ತು ಆ ಭೇಟಿಯನ್ನು ಮುಂದುವರಿಸಿದ್ದಾರೆ. ಅಂದರೆ ಎಲ್ಲೆಲ್ಲಿ ಆ ರೀತಿ ನೀರು ನಿಂತ್ಕೊಂಡಿದೆ, ಜೊತೆಗೆ ಯಾವ್ಯಾವ ರೀತಿಯಲ್ಲಿ ಪರಿಹಾರ ಕಾರ್ಯಗಳು ನಡೀತಿದ್ದಾವೆ ಅನ್ನುವಂಥ ಪರಿಶೀಲನೆಯನ್ನು ಅವರು ನಡೆಸ್ತಿದ್ದಾವೆ. ರಾಜ್ಯ ಸರ್ಕಾರ, SDRF ತಂಡ ಮತ್ತು ಸ್ಥಳೀಯ ಆಡಳಿತ ಎಲ್ಲರೂ ಕೂಡ ಅಲ್ಲಿ ಈಗ ಪರಿಹಾರ ಕಾರ್ಯಗಳು, ಅಂದರೆ ಒಂದು ಕಡೆ ಎಲ್ಲೆಲ್ಲಿ ಜನ ನೀರು ನಿಂತ್ಕೊಂಡಿದೆ ಅಲ್ಲಿ ಜನರನ್ನ ಬೇರೆ ಕಡೆ ಸಾಗಿಸುವಂತಹ ಮತ್ತಿತರ ಬೇರೆ, ಈಗ ಫಾರ್ ಎಕ್ಸಾಂಪಲ್ ಕೆಲವು ಕಡೆ ಜಾನುವಾರುಗಳ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ, ಕೆಲವು ಕಡೆ ಆ ಮನೆಗಳಲ್ಲಿದ್ದಂಥ ಸಾಮಾನುಗಳನ್ನು ಶಿಫ್ಟ್ ಮಾಡಬೇಕಾಗತ್ತೆ. ಸೊ ಈ ರೀತಿಯ ಕೆಲಸಗಳನ್ನು, ಪರಿಹಾರ ಕಾರ್ಯಗಳನ್ನು ಮಾಡಲಾಗ್ತಾ ಇದೆ. ಅದರ ಜೊತೆಗೆ NDRF ತಂಡ ಕೂಡ ಅಲ್ಲಿ ಚೆನ್ನೈನಲ್ಲಿ ಒಂದು ತಂಡ ಅಲ್ಲಿಗೆ ರೀಚ್ ಆಗಿದೆ, ಅದು ಕೂಡ ಸ್ಥಳೀಯ ಆಡಳಿತ ಜೊತೆಗೆ ಕೈ ಜೋಡಿಸಿದೆ ಪರಿಹಾರ ಕಾರ್ಯದಲ್ಲಿ. ನಿನ್ನೆ ರಾತ್ರಿ ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಜೊತೆ ಮಾತನಾಡಿ ಕೇಂದ್ರ ಸರ್ಕಾರದಿಂದ ನಿಮಗೆ ಯಾವ ರೀತಿಯ ನೆರವು ಬೇಕು ಅನ್ನುವಂಥ ರೀತಿಯಲ್ಲಿ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಸೊ ಈಗ ಒಂದು ಕಡೆ ಪರಿಹಾರ ಕಾರ್ಯಗಳು ನಡೀತಿದ್ದಾವೆ, ಆದರೆ ಮತ್ತೊಂದು ಕಡೆ ಮಳೆ ತೀವ್ರವಾಗಿ ಸುರಿತಿದೆ. ಈ ಬರೀ ನಿನ್ನೆ ಇವತ್ತಷ್ಟೇ ಅಲ್ಲ, ಇನ್ನೂ ಎರಡು ದಿನ ಮಳೆ ಸುರಿಯುತ್ತೆ ಅನ್ನುವಂತಹ ಮುನ್ಸೂಚನೆ ಹವಾಮಾನ ಇಲಾಖೆಯಿಂದ ಬರ್ತಿದೆ. ಅದರಿಂದಾಗಿ ಇನ್ನಷ್ಟು ಅವಘಡಗಳು ಆಗಬಹುದು ಅಥವಾ ಇನ್ನಷ್ಟು ಅಸ್ತವ್ಯಸ್ತ ನಿರ್ಮಾಣ ಆಗಬಹುದು ಎನ್ನುವಂಥ ಅಂದಾಜು ಮಾಡಲಾಗ್ತಿದೆ. ಆ ಹಿನ್ನೆಲೆಯಲ್ಲಿ
ಮುನ್ನೆಚ್ಚರಿಕಾ ಕ್ರಮವಾಗಿ ಏನೆಲ್ಲವನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್, ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿರ್ತವೆ ಅಲ್ಲಿ ಜನರನ್ನು ಬೇರೆ ಕಡೆ ಸಾಗಿಸುವಂತಹ ಮತ್ತಿತರ ಪರಿಹಾರ ಕೈಗೊಳ್ಳುವ ಕಾರ್ಯಗಳನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಸೊ ಮಳೆ ಬರ್ತಿರೋದ್ರಿಂದ ಮತ್ತು ಮಳೆ ನಿರಂತರವಾಗಿ ಸುರಿಯುತ್ತಿರೋದ್ರಿಂದ, ದೊಡ್ಡ ಪ್ರಮಾಣದಲ್ಲಿ ಸುರಿಯುತ್ತಿರೋದ್ರಿಂದ ಪರಿಹಾರ ಕಾರ್ಯ ಪರಿಣಾಮಕಾರಿಯಾಗಿ ಆಗ್ತಿಲ್ಲ. ಬಟ್ ನಡೀತಾ ಇದೆ. ಆದರೆ ಈಗ ಇನ್ನೂ ಈ ಪರಿಹಾರ ಕಾರ್ಯವೂ ಕೂಡ ತ್ವರಿತ ಆಗಬೇಕಾಗಿದೆ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನಾಗಲೇ ಹೇಳಿದ್ನಲ್ಲ, ಚೆನ್ನೈ ನಗರಕ್ಕೆ ಕೆಲವೇ ಕಡೆಯಿಂದ ಮಾತ್ರ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗಿರೋದು, ಅಲ್ಲಿಯೂ ಕೂಡ ಸಂಚಾರ ಯೋಗ್ಯ ರಸ್ತೆಗಳಿರೋದು. ಸೊ ಹಾಗಾಗಿ ಈ ಪರಿಹಾರ ಕಾರ್ಯಕ್ಕೆ ಸ್ವಲ್ಪ ಮಟ್ಟಿಗೆ ತಡ ಆಗ್ತಿದೆ, ಅಡ್ಡಿ ಆಗ್ತಾ ಇದೆ. ಪೃಥ್ವಿರಾಜ್, ಓಕೆ, ಥ್ಯಾಂಕ್ ಯು ಧರ್ಣೇಶ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.